ರಾಯಚೂರಿನಲ್ಲೂ ಕೂಡ ಸಾರಿಗೆ ನೌಕರರ ಬಿಸಿ ತಟ್ಟಿದೆ ಅಂತ ಹೇಳಬಹುದು. ಬೆಳಗ್ಗೆಯಿಂದಲೇ ಸಾರಿಗೆ ನೌಕರರು ಎಂದಿನಂತೆ ಡ್ಯೂಟಿಗಳಿಗೆ ಆಗಮಿಸಿ ಬಸ್ಗಳನ್ನು ತೆಗೆದುಕೊಂಡು ವಿವಿಧ ಮಾರ್ಗಗಳಲ್ಲಿ ಬಸ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದರು. ಆದರೆ ಇಂದು ಯಾವುದೇ ಬಸ್ಗಳು ಡಿಪೋಯಿಂದ ಹೊರತೆಗೆದಿಲ್ಲ ಮತ್ತೆ ಬೇರೆ ಕಡೆಯಿಂದ ಬರಬೇಕಾದಂತ ಬಸ್ಗಳು ಕೂಡ ಬಂದಿಲ್ಲ. ನೀವು ನೋಡ್ತಾ ಇರಬಹುದು ನನ್ನ ಹಿಂಭಾಗದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬಸ್ ನಿಲ್ದಾಣ ಏನಿದೆಯೋ ಈ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಖಾಲಿಯಾಗಿದೆ. ಪ್ರಯಾಣಿಕರು ಕೂಡ ಕೆಲವೇ ಕೆಲವು ಪ್ರಯಾಣಿಕರು ಬಂದಿದ್ದಾರೆ. ಕಂಟ್ರೋಲರ್ ಅವರು ಎಂದಿನಂತೆ ಡ್ಯೂಟಿಗೆ ಬಂದಿದ್ದಾರೆ. ಬೆಳಗ್ಗೆಯಿಂದ ಸರಿಸುಮಾರು 20 ಕ್ಕೂ ಹೆಚ್ಚು ಬಸ್ಗಳು ಈ ಒಂದು ಬಸ್ ನಿಲ್ದಾಣದಿಂದ ಬೇರೆ ಕಡೆ ಹೋಗ್ತಾ ಇದ್ವು. ಆದರೆ ಇವತ್ತು ಬೆಳಗ್ಗೆಯಿಂದ ಒಂದೇ ಒಂದು ಬಸ್ಗಳು ಬಂದಿಲ್ಲ. ಎಷ್ಟೋ ಪ್ರಯಾಣಿಕರು ಬಸ್ ನಿಲ್ದಾಣಕ್ಕೆ ಬಂದು ಬಸ್ಗಳು ಇರುತ್ತಾ ಇಲ್ಲ ಅನ್ನೋದನ್ನ ಮಾಹಿತಿ ತೆಗೆದುಕೊಂಡು ಬಸ್ ಬರಲ್ಲ ಅನ್ನೋದನ್ನ ತಿಳಿದು ಬಸ್ ನಿಲ್ದಾಣದಿಂದ ವಾಪಸ್ ಹೋಗಿದ್ದಾರೆ. ಇನ್ನು ಕೆಲವರು ಬಂದಿದ್ದಾರೆ ವಿವಿಧ ವ್ಯಾಪಾರಗಳಿಗೆ ಹಳ್ಳಿ ಪ್ರದೇಶಕ್ಕೆ ಹೋಗಬೇಕಾದಂತವರು ಬಂದು ಬಸ್ ನಿಲ್ದಾಣದಲ್ಲಿ ಕುಳಿತುಕೊಂಡಿದ್ದಾರೆ. ಈಗಾದರೂ ಇನ್ನು ಮುಂದಾದರೂ ಬಸ್ ಬರಬಹುದು ಅನ್ನುವಂಥದ್ದು ಕಾಯ್ತಾ ಇದ್ದಾರೆ. ಆದರೆ ಬಸ್ ಮಾತ್ರ ಬರ್ತಾ ಇಲ್ಲ. ನಮ್ಮ ಜೊತೆ ಕಂಟ್ರೋಲರ್ ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಯಾವ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಸಾರಿಗೆ ನೌಕರರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಮತ್ತು ಇವತ್ತು ಬಸ್ಗಳು ಬರದೇ ಇರೋದ್ರಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಈವರೆಗೂ ಎಷ್ಟು ಬಸ್ಗಳು ಬರ್ತಾ ಇದ್ದಾವೆ ಅನ್ನುವಂಥ ಮಾಹಿತಿಯನ್ನು ಕೇಳೋಣ. ಸರ್, ಬೆಳಗ್ಗೆಯಿಂದ ನಿಮ್ಮ ಬಸ್ ನಿಲ್ದಾಣಕ್ಕೆ ಎಷ್ಟು ಬಸ್ಗಳು ಬರ್ತಾ ಇದ್ವು ಮತ್ತು ಈಗ ಬಸ್ಗಳು ಬರದೇ ಇರೋದ್ರಿಂದ ಪ್ರಯಾಣಿಕರು ಬಂದು ಏನು ಮಾಹಿತಿ ಕೇಳ್ಕೊಂಡು ಹೋಗ್ತಾ ಇದ್ದಾರೆ? ಇಷ್ಟೊತ್ತಿಗೆ ಒಂದು 15 ಗಾಡಿ ಬರವು. ಅವು 15 ಗಾಡಿ ತಮ್ಮ ಬೇಡಿಕೆಗಳು ಕೊಡುವವರೆಗೂ ಅವು ತೆಗೆದಿಲ್ಲ ಅಂತಂದು ಅವರು ಮನೆಯಲ್ಲಿ ಕುಳಿತಿದ್ದಾರೆ ಡ್ರೈವರ್ ಕಂಡಕ್ಟರ್. ಇವರು ಜನರು ಅವರು ಮಾಹಿತಿ ಇರಲಾರ್ದಕ್ಕೆ ಬಂದು ಬಂದು ಕೇಳಿ ಕಾಸಿ ಹೋಗುತ್ತಿದ್ದಾರೆ. ಬಸ್ಗಳು ಇಲ್ಲ ಇವತ್ತು ಅಂತಂದು ಅವರು ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಾವು ತೆಗೆದು ಬರುವುದಿಲ್ಲ ಅಂತ ಡ್ರೈವರ್ ಕಂಡಕ್ಟರ್ ಮತ್ತು ಹೇಳುತ್ತಿದ್ದಾರೆ. ಇದು ಸಾರಿಗೆ ನೌಕರರು ಹೇಳುವಂಥದ್ದು. ಇನ್ನು ಬೇರೆ ಬೇರೆ ಪ್ರಯಾಣಿಕರು ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತಾಡಿಸ್ತೀನಿ. ಸರ್, ಈಗ ಬೆಳಗ್ಗೆಯಿಂದ ಬಸ್ಗಳು ಬರಬೇಕಾಗಿತ್ತು, ಬಸ್ಗಳು ಬರದೇ ಇರೋದ್ರಿಂದ ಏನು ಸಮಸ್ಯೆ ಆಗ್ತಾ ಇದೆ? ಏನು ಸಮಸ್ಯೆ ಇಲ್ಲ ಸರ್, ಇಲ್ಲಿ ಬಡ ಜನ ಜಾಸ್ತಿ ಮತ್ತು ವಿದ್ಯಾರ್ಥಿಗಳು ಲಿಂಗ್ಸೂರು ಸಿನ್ನೂರ್ ಕಡೆ ಹೋಗ್ತಿದ್ರು. ಎಲ್ಲ ವಿದ್ಯಾರ್ಥಿಗಳು ತೊಂದರೆ ಆಗಿದೆ ಮತ್ತು ಈ ಬಡ ಜನಕ್ಕೆ ಅವರು ಹಳ್ಳಿಗಳಿಗೆ ಹೋಗಿ ದುಡ್ಕೊಂಡು ತಿಂದಿದ್ರು, ಅವ್ರಿಗೆ ಕೂಡ ಬಸ್ ಕೂಡ ಇಲ್ಲ. ಹಿಂಗಾಗಿ ಜನ ಇಲ್ಲಿ ವೆಂಕಟಾಪುರ ಅಂತ ಬರ್ತಾರೆ, ನಡ್ಕೊಂತ ಕೂಡ ಹೊಂಟಾರ 4 ಕಿಲೋಮೀಟ್ರ್. ಈ ಥರ ಆದ್ರೆ ಸಾರಿಗೆ ಅದು ಸರ್ಕಾರ ಏನೈತಿ, ಈ ಸಾರಿಗೆ ಸಮಿತಿಯವರು ಅವ್ರ ಬೇಡಿಕೆ ಈಡೇರಿಸ್ಬಿಟ್ರೆ ಎಲ್ಲರಿಗೆ ಪ್ರಾಬ್ಲಮ್ ಇಲ್ಲ. ಇದು ಇವರು ಈ ಹಗ್ಗ ಜಗ್ಗಾಟದಾಗ ಇಲ್ಲಿ ನಾವು ನಮ್ಮಂಥವ್ರು ಸಾರ್ವಜನಿಕರು ಸಾಯ್ತೀವಿ. ಈ ಕಾರಣಕ್ಕಾಗಿ ನಾ ಸರ್ಕಾರ ಆಯಿತು ಮತ್ತು ಸಾರಿಗೆ ಸಮಿತಿ ನಿಮ್ಮ ಜಗಳದಾಗ ಅದೇನು ಗಂಡ ಹೆಂಡತಿ ಜಗಳದಾಗ ಕೂಸ್ಬಿಡುವಂತ ಈ ಸರ್ಕಾರ ಈ ಇವ್ರ ಒತ್ತಡಕ್ಕೆ ನಮ್ಮಂಥ ಸಾರ್ವಜನಿಕರು ತೊಂದರೆ ಆಗೋದು ಸರ್. ಇಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಪ್ರಯಾಣಿಕರು ಹೇಳುವಂಥ ಮಾತು. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ನುಗ್ಗಾಯಿತು ಅನ್ನೋ ಗಾದೆ ಅಂತಲೇ ಇವತ್ತು ಏನು ಸಾರಿಗೆ ನೌಕರರು ಮತ್ತು ಸರ್ಕಾರ ಬೇಡಿಕೆಯನ್ನು ಈಡೇರಿಸಿರೋದ್ರಿಂದ ನಾವುಗಳು ಸಂಕಷ್ಟಕ್ಕೀಡಾಗ್ತಾ ಇದ್ದೇವೆ, ನಾವು ಪರದಾಡ್ತಿದ್ದೇವೆ ಅನ್ನುವಂಥ ಮಾತುಗಳು ಇಲ್ಲಿನ ಪ್ರಯಾಣಿಕರಿಂದ ಕೇಳಿ ಬರ್ತಾ ಇದೆ. ಪ್ರತಿಮಾ, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.